ಮೈಸೂರಿನ ಮಹಾಬೆಟ್ಟದ ಮೇಲೆ ಕುಳಿತುಕೊಂಡು ಕುಲ ನಗುತ್ತಿರುವ ನನ್ನ ಕುಲ ದೇವತೆಯಾದ ನಿನಗೆ ನನ್ನ ಕೋಟಿ ನಮಸ್ಕಾರ. ನಿನ್ನನ್ನೇ ನಂಬಿ ನಿನ್ನ ಮಕ್ಕಳಾಗಿ ದುಡಿದ ನನ್ನ ರೈತ, ನನ್ನ ಗಂಡ ಹಾಗೂ ನನ್ನ ಮೈದರಿಗೆ ಒಳ್ಳೆ ಶಕ್ತಿ ಯುಕ್ತಿಗಳನ್ನು ಕೊಟ್ಟು ಈ ನನ್ನ ಮನೆತನ ಉದ್ಧಾರ ಮಾಡುವ ಶಕ್ತಿ ನಿಲ್ಲಲೆ ಕುಡಿಯ ತಾಯಿ ನಿನ್ನನ್ನು ಕುಡಿದೆ. ನಾನು ನಿನಗೆ ತೆರೆಗೊಟ್ಟು ಬೇಡಿಕೊಳ್ಳುತ್ತೇನೆ ತಾಯಿ. ದಿನನಿತ್ಯ ಬೆಳಗಿದರೆ ಈ ರೈತರ ಕತ್ತು ತಪ್ಪಿಸಬಹುದೇ ಈ ನಿನ್ನ ದೇವತೆ? ಇದೇಂಟಿ ನಿಮ್ಮ ಮಾತಿನ ಯಾಕೆ ಈ ನನ್ನ ತಾಯಿ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ ಇದೆ? ಅಪನಂಬಿಕೆ ಇಡಲೇಬೇಕು ಕಾವೇರಿ, ಇಡಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಚಕ್ರ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ಉರಿಯುವ ಈ ರೈತನ ಸಂಕಟದ ಕೂಗು ಕೇಳಿ ಆ ಬೇಗನೆ ಜನ ಬರ ಮಾಡುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಪ್ಪರಿಂದ ಬೆಳೆ ಬೆಳಿಬೇಕಾದಾಗ ಮಳೆ ಇಲ್ಲದ ಬೆಳೆಯನ್ನು ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಈ ನಮ್ಮ ರೈತರ ಸಾವು ತಡೆದಿರುತ್ತಾಳೆ ಆ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಣ್ಣು ಮುಚ್ಚಿ ಕುಳಿತುಕೊಂಡಿರುವ ಈ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ? ಎಲ್ಲಿಂದ ಬರಬೇಕು? ಏನಿದು ಈ ನಿಮ್ಮ ಬಾಯಿಂದ ಅಪಶಕುನದ ಮಾತು? ಈ ನನ್ನ ತಾಯಿಗೆ ಏನಾದ್ರೂ ನೀವು ಚುಚ್ಚಿ ಮಾತಾಡದೆ ಆದ್ರೆ ನಾವು ಹುಚ್ಚರಾಗುವುದರಲ್ಲಿ ಯಾವ ಸಂದೇಹನೂ ಇಲ್ಲ. ನೋಡಿ, ಮೊದಲು ತಲೆರಿದ್ದ ವಿಚಾರನ ತೆಗೆದು ಹಾಕಿ ಬನ್ನಿ. ಈ ನನ್ನ ತಾಯಿಗೆ ಮೊದಲು ನಮಸ್ಕಾರ ಮಾಡಿ. ಆಯ್ತು ಕಡೆ, ನಿನ್ನೆಚ್ಚರಂತೆ ಆಗಲಿ. ಈ ತಾಯಿಯನ್ನು ನಂಬಿ ನಡೆಸುವ ಈ ರೈತನ ಬಾಳ ಮುಖ್ಯ ಸುಖವಾಗಿ ಸಾಗಲಿ. ಈ ನನ್ನ ತಾಯಿನ ನಂಬಿ ನಡೆದ್ರೆ ಈ ನಮ್ಮ ಬಾಳು ಬಂಗಾರವಾಗುವುದರಲ್ಲಿ ಯಾವ ಸಂದೇಹನೂ ಇಲ್ಲ. ಹೌದು, ಬಾಳೆ ತೋಟಕ್ಕೆ ಹೋಗಿ ನೀರು ಹಾಯಿಸಿ ಬರ್ತೀನಿ ಅಂತ ಹೇಳಿದವರು ಯಾಕ್ರಿ ಇಷ್ಟೊತ್ತು ಯಾಕೆ ಮಾಡಿದ್ರಿ? ಏ ಮಳಿ, ಇವತ್ತು ನಮ್ಮೂರಲ್ಲ ಅಕ್ಕಮ್ಮದ್ರಗಮ್ಮ ಜಾತ್ರೆ ಅಲ್ವಾ? ಹೊಲದಿಂದ ಬರುವಾಗ ಸ್ವಲ್ಪ ಜಾತ್ರೆ ಸುತ್ತಾಡಿಕೊಂಡೆ ಬಂದ ಕಣೆ, ಅದಕ್ಕೆ ಲೇಟ್ ಆಯ್ತು. ಹೋಗಿ ನನ್ನ ಜೊತೆ ಮಾತಾಡ್ಬೇಡ ನೀವು. ಜಾತ್ರೆಗೆ ಹೋಗಿ ಹಾಗೆ ಬರಿಗೈಯಿಂದ ಬಂದ್ರಲ್ಲ, ಮತ್ ನನಗೇನು ತಂದಿಲ್ವೇನ್ರಿ? ತಂದಿದ್ದೇನೆ ಕಾವೇರಿ, ನಿನಗೂ ಕೂಡ ಒಳ್ಳೆ ಗಿಫ್ಟ್ ಅನ್ನೇ ತಂದಿದ್ದೇನೆ. ಅದೇನು ಗಿಫ್ಟ್ ತಂದಿದೆ ಕೊಡು ನನ್ನ ರಾಜ. ಹಾಗೆ ಕೊಡೋದಕ್ಕೆ ಬರೋದಿಲ್ಲ ನನ್ನ ರಾಣಿ. ನೀನು ಕಣ್ಣು ಮುಚ್ಚಿಕೊಂಡು ನಿನ್ನ ಕೈ ನನ್ನ ಕೈಯಲ್ಲಿ ಕೊಟ್ಟರೆ ಮಾತ್ರ ಕೊಡೋದು. ನಾನು ಕಣ್ಣು ಮುಚ್ಚಿ ನಿಂತ್ಕೋತೀನಿ, ಬೇಗ ಕೊಡ್ಬೇಕು, ತಡ ಮಾಡಬಾರ್ದು. ನೀವು ರೀತಿ ಎಲ್ಲ ಮಾಡ್ಬೇಡಿ, ನಂಗೆ ನಾಚಿಕೆ ಆಗುತ್ತೆ. ಈ ಧರ್ಮರಾಜನ ಧರ್ಮಪತ್ನಿ ನೀನಾಗಿರುವಾಗ ಮತ್ತೇಕೆ ನಾಚಿಕೆ ನನ್ನ ಚಿನ್ನ? ನಾ ಕೊಟ್ಟ ಸಿಹಿ ಮುತ್ತಿನ ಹಾಡನಾದ್ರೂ ಹಾಡಬಾರದು ನನ್ನ ಚಲವೇ? ಆಯ್ತು ನನ್ನ ಪತಿದೇವ. ನನ್ನ ಚೆಲುವೆ ಸಿಹಿ
ನನ್ನದ ಬಗ್ಗೆ ಇನ್ನೊಂದು ಸಿಂಹನಾಗುತ್ತೀರಾ ನನ್ನ ನಾಚಿಕೆ ಆಗುತ್ತೆ. ಜೊತೆಯಾಗಿ
ಸಾಕು ಬಿಡು, ಒಂದು ಮಗು ಆದ್ರೂ ಇನ್ನೂ ಒಗ್ಗಾಟಿನ ಬಿಟ್ಟಿಲ್ವಲ್ಲ. ಈ ನಿನ್ನ ಕೋಗಿಲೆ ಕಂಠದಿಂದ ಹೊರಚಿಮ್ಮುವ ಹಾಡು. ಈ ಹಾಡಿನಲ್ಲಿ ನನ್ನನ್ನು ನಗಿಸುವ ನರ್ತನೆ ನೋಡುತ್ತಾ ನಿಂತರೆ, ಈ ನಿನ್ನ ನರ್ತನೆ ನೋಡುತ್ತಾ ನಿಂತರೆ ನನಗೆ ಹೇಗೆ ಅನಿಸುತ್ತೆ ಗೊತ್ತಾ? ಏನ್ ಅನ್ಸುತ್ತೇನೆ? ಇನ್ನೊಂದು ಮಗು ಬೇಕು ಅನ್ಸುತ್ತಾ? ಮತ್ತೆ ನಿನ್ನ ಕೈ ಹಿಡಿದು ಕುಣಿಬೇಕೆಂಬುದು ಆ ನಿನ್ನ ಆಸೆ ಕಣ್ಣೆ. ಹೋಗ್ರಿ, ಬರೀ ಹುಡುಗಾಡ್ತೀನಿ ಮಾಡಲ್ಲ. ಅದೇನೋ ಹಿರಿಯರು ಶಾಸ್ತ್ರ ಮಾಡ್ತಾರಲ್ಲ, ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತ. ನಿಮ್ಮ ನೋಡ ಗಾದೆ ಆ ಇದ್ರಲ್ಲೇ ಕೈ
ಮನೆಯಲ್ಲಿ ನನ್ನ ತಮ್ಮ ಕಾಣಿಸುತ್ತಲ್ಲ, ಎಲ್ಲಿ ಹೋಗಿದ್ದಾನೆ? ನೋಡ್ರಿ ಅಲ್ಲಿ ನಿನ್ನಷ್ಟರಲ್ಲಿ ನನ್ನ ಮೈದ್ನ ಬಂದೇ ಬಿಟ್ಟ. ಅಣ್ಣ ಇದೇನಣ್ಣ, ನಿನಗೆ ಇಷ್ಟತ್ತಾದರೂ ಪೂಜೆನ ಮುಗಿಸಲವೇ? ಮುಗೀತು ಬಾ ಮೈದ್ನ, ದೇವಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ. ಅಣ್ಣ ಅತ್ತೆಗೆ ಪ್ರಸಾದವನ್ನು ತೆಗೆದುಕೊಳ್ಳಿ. ಇದೇನು ತಮ್ಮ ನಿನ್ನ ಮೈ ತುಂಬ ಕೆಂಪು ಬಣ್ಣ? ಅಣ್ಣ, ಎಂದು ನಮ್ಮೂರ ಗ್ರಾಮ ದೇವತೆಯ ಜಾತ್ರೆ ಅಲ್ಲವೇ? ಈ ಜಾತ್ರೆಯಲ್ಲಿ ಜೋಡೆತ್ತಿನ ಸ್ಪರ್ಧೆಯನ್ನು ಇಟ್ಟಿದ್ದಾರಣ್ಣ. ನಮ್ಮ ಎತ್ತುಗಳ ಪ್ರಥಮ ಸ್ಥಾನ ಬಿಟ್ಟಿದ್ದೇನಣ್ಣ. ನಮ್ಮ ಎತ್ತುಗಳು ಮೊದಲ ಪ್ರಸಾದ ಪಡೆದವಣ್ಣ. ಅದಕ್ಕಾಗಿ ಈ ಕೆಂಪು ಬಣ್ಣಣ್ಣ. ಏನು ಮಾತನಾಡ್ತೀವೋ ಗಜೇಂದ್ರ? ಕಲಿತವನಾಗಿ ನೀನು ಹೇಗೆ ನಮ್ಮ ಎತ್ತುವ ಷರತ್ತಿಗೆ ಬಿಟ್ಟಿ? ನನ್ನ ಗಂಡ ಎತ್ತುಗಳನ್ನ ಷರತ್ತಿಗೆ ಬಿಡಬಾರ್ದಾಗಿತ್ತ? ಬಿಡಬಾರ್ದಾಗಿತ್ತು ಸರೋಜ, ಬಿಡಬಾರ್ದಾಗಿತ್ತು. ಏಕೆಂದರೆ ಪ್ರತಿ ವರ್ಷಕ್ಕೊಮ್ಮೆ ಆ ನಂಜೇಗೌಡ ಎತ್ತು ಪ್ರಥಮ ಸ್ಥಾನದಲ್ಲಿ ಬರುತ್ತಿದ್ದವು. ಈಗ ನಮ್ಮ ಎತ್ತುಗಳು ಷರತ್ತಿನಲ್ಲಿ ಬಂದಿದ್ದಾವೆಂದರೆ ನಮ್ಮ ಮೇಲೆ ಕೆಂಡ ಕಾರುತ್ತಲೇ ಪಂಡ ಗೌಡ. ಗೌಡ ನಮ್ಮ ಮೇಲೆ ಕೆಂಡ ಕಾರುತ್ತೆ. ನಿಜವಾದರೆ ನಮ್ಮಂತ ಬಡವರು ಬದುಕಬೇಕಾದರೆ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶರಣಾಗಲೇಬೇಕು. ಮರಣ ಬಂದರು ಶರಣಾಗುವ ನಾನಲ್ಲ, ಗಂಡನ ಪಂಡವರೇ ಇದು ನನ್ನ ತಮ್ಮ. ನಿಜವಿದೆ ಮಾವ, ನನ್ನ ಗಂಡ ಆಡುವ ಮಾತುಗಳು. ಗಂಡು ಗಲಿ ಪುಂಡ ಹುಲಿಯಾಗಿ ಮೆರೆಯುತ್ತಿರುವ ನನ್ನ ಗಂಡನನ್ನ ಎದುರಿಸುವ ಗಂಡು ಯಾರು ಹುಟ್ಟಿದ ಈ ಭೂಮಿ ಮೇಲೆ? ಸರೋಜ, ಸಾಕು ಮುಚ್ಚಮ್ಮ ಬಾಯ್ನ. ಬಡವರಾದ ನಮ್ಗೆ ಬೇಕಮ್ಮ ಈ ರೀತಿಯ ಗರ್ವದ ಮಾತು? ಎಷ್ಟೇ ಆದರೂ ನಾವು ಬಡವರು. ನಾವು ಸಮಾಧಾನವಾಗಿ ಸಾಗಿದ್ರೆ ನಮ್ಮ ಬಾಳು ಕೂಡ ಸುಗಮವಾಗಿ ಸಾಗುತ್ತೆ. ನಿಜವಿದೆ ತಮ್ಮ ನಿನ್ನ ಅತ್ತಿಗೆ ಹೇಳುವ ಮಾತು. ಅಣ್ಣ, ಅತ್ತಿಗೆ ನಿಮ್ಮ ಮಾತನ್ನ ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾಡಿ ತಪ್ಪು ಮಾತನಾಡಿಬಿಟ್ಟೆ, ಕ್ಷಮಿಸಿದ. ತಪ್ಪು ಮಾಡಿದ್ದಕ್ಕಾಗಿ ನನ್ನ ಅಣ್ಣನನ್ನು ಕ್ಷಮೆ ಕೇಳ್ತಿದ್ದೇನೆ ಕುಮಾರ. ಕಳ್ಳ, ದೊಡ್ಡ ವಿಷಯದಲ್ಲಿ ಚಿಕ್ಕವನು ತಲೆ ಹಾಕಬಾರ್ದು. ಸುಮ್ಮನೆ ಶಾಲೆಗೆ ಹೋಗು. ಅಮ್ಮ, ನಾನಿಂದು ಶಾಲೆಗೆ ಹೋಗೋದಿಲ್ಲ, ಏಕೆಂದರೆ ನಮ್ಮೂರಿನಲ್ಲಿ ಜಾತ್ರೆ ಅಲ್ಲವೇ? ಆಯ್ತಪ್ಪ, ನಿನ್ನ ಹೆಸರಿಂದ ಜಾತ್ರೆಯನ್ನೇ ಮಾಡು. ಹಾ, ನಿಮ್ ಚಾಲಿನೇ ಕಲಿಸ್ಬಿಡಿ ಮಗನಿಗೂ. ರೀ ಏನ್ರಿ
ಜಾತ್ರೆ ಸಡಗರದಲ್ಲಿ ಊಟನೇ ಮರೆತರು ಹೆಂಗು ರೀ ಮಾಡಿದ ಹೋಳಿಗೆ ಎಲ್ಲ ಆರು ಹೋಗ್ತಾ ಇದೆ, ಬನ್ನಿ ಊಟ ಮಾಡೋನು. ಅತ್ತಿಗೆ ಎಲ್ಲರೂ ಊಟ ಮಾಡೋದಕ್ಕಿಂತ ಮುಂಚಿತವಾಗಿ ಈ ನಿಮ್ಮ ಬಾಯಿಂದ ಒಂದು ಮಧುರ ಗೀತೆ ಕೇಳಬೇಕೆಂಬುದೇ ನಮ್ಮ ಆಸೆ. ಅಯ್ಯೋ ನನ್ನ ಮೈದ್ನ ನೀನು ಕೇಳೋದು ಹೆಚ್ಚ ನಾವು ಹಾಡೋದು ಹೆಚ್ಚ. ಏನಮ್ಮ ತಂಗಿ, ನನ್ನ ಮೈದ್ನ ಏನೋ ಕೇಳ್ತಿದ್ದ ನೋಡಮ್ಮ. ನನ್ನ ಅಂತ ಹೇಳಿದ ಅಲ್ಲ ಏನೋ ಬೇಕಂತೆ ಕೊಡು. ನಾನು ಕೇಳಿದ್ರೆ ನಾ ಕೊಡ್ತೀನಿ, ಆದ್ರ ನಿನ್ನ ಕೇಳಿದ್ರಲ್ಲ ನೀವು ಕೊಡ್ಬೇಕು. ಮೈದ್ನ ನೀ ನೋಡು, ನಾನಿದ್ದೀನಿ, ನಿನ್ನ ಹೆಂಡತಿಗೆ ಎದರಬಾರ್ದು. ಧೈರ್ಯವಾಗಿ ಕೇಳಿ, ಹೇಳ್ಬೇಕು ನಿಂಗೆ. ಇಲ್ಲಿ ಬೇಡ, ಒಳಗಡೆ ಕೇಳು. ಬನ್ನಿ. ಅವಳು ಸ್ವಲ್ಪ ನಾಚಿಕೆ ಸ್ವಭಾವತ್ತಿಗೆ. ನಾಚಿಕೆ ಸ್ವಭಾವದವಳ, ಅವಳು ನೋಡಿದ್ರೆ ಗೊತ್ತಾಗುತ್ತೆ ಎಂತ ನಾಚ್ಕೋತಾರೆ ಅಂತ. ಬನ್ನಿ ಬನ್ನಿ, ಇವತ್ತು ಹೇಗಿದ್ರು ಜಾತ್ರೆ ಇದಲ್ಲ, ಜಾತ್ರೆ ಸಡಗರದಲ್ಲಿ ಎಲ್ಲೂ ಕೂಡಿ ಹಾಡೋಣ, ಆಯ್ತಾ? ಆಯ್ತು ಅತ್ತಿಗೆ, ಬಾ. ನಿಮ್ಮಿಷ್ಟದಂತೆ ಆಗಲಿ.
ಯಾಕೋ ನನ್ನ ಹೊಟ್ಟೆ ಕಿಚ್ಚುತ್ತಾ ಇದೆ. ತುಂಬಾ ನೋವಾಗ್ತಿದೆ. ಕಾವೇರಿ, ಏನಾಯ್ತು ಕಾವೇರಿ? ನಾನು ಈಗಲೇ ಹೋಗಿ ಡಾಕ್ಟರ್ನ ಕರೆದುಕೊಂಡು ಬರಲಿ. ಡಾಕ್ಟರ್ ನಾನು ಹೋಗಿದ್ದೀನಿ. ನೀ ಭಯಪಡಬೇಡ ಸಂಜ. ಈ ನನ್ನ ಮಗಳನ್ನ ಇನ್ನು ಹುಟ್ಟಿನ ಮಗುವಿನ ಚೆನ್ನಾಗಿ ನಿನಗೇನೋ ಆಗೋದಿಲ್ಲ. ನೀನು ಸ್ವಲ್ಪ ಅಣ್ಣ, ಮೊದಲ ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಬಾಣ, ಹೋಗೋಣ ಬಾ. ಬೇಡ ತಮ್ಮ, ಬೇಡ. ನಾನೇ ಬಹದ್ದೂರಿಯ ರಾಜರನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತೇನೆ. ನೀವು ಮನೆ ಕಡೆ ಜೋಪಾನ. ನಡೆ ಕಾವೇರಿ, ಹೋಗೋಣ. ನಾವಿಲ್ಲೇ ಮನೇಲಿ ನೋಡಪ್ಪ ರೀ. ನಾವಿಲ್ಲೇ ನಿಂತ್ರೆ ಮಗು ಹಠ ಮಾಡುತ್ತೆ. ಬಂದ್ರೆ ಒಳಗಡೆ ಆಯ್ತು ನಡಿ ಸರೋಜ, ಹೋಗೋಣ ಬಾರಪ್ಪ ಕುಮಾರ.